ಹಿಮಾಲಯಕ್ಕಿಂತಲೂ ಹಳೆಯದಾದ ಭಾರತದ ಪಶ್ಚಿಮ ಕರಾವಳಿಗೆ ಅಡ್ಡಲಾಗಿ ನಿಂತಿರುವ ಈ ಪರ್ವತ ಶ್ರೇಣಿಗಳೇ ಪಶ್ಚಿಮ ಘಟ್ಟಗಳು. ಇದನ್ನು ಸ್ಥಳೀಯವಾಗಿ ಸಹ್ಯಾದ್ರಿ ಎಂದು ಕರೆಯಲಾಗುತ್ತದೆ. ಇದು ಕೇವಲ ಗುಡ್ಡಗಳ ಸಾಲಲ್ಲ, ಬದಲಿಗೆ ಕೋಟ್ಯಂತರ ಜೀವಿಗಳಿಗೆ ಆಸರೆಯಾಗಿರುವ ಪ್ರಕೃತಿಯ ಅದ್ಭುತ. ವಿಶೇಷವೆಂದರೆ ಇಲ್ಲಿ ಕಂಡುಬರುವ 50%ಕ್ಕಿಂತ ಹೆಚ್ಚು ಜೀವಿಗಳು ಜಗತ್ತಿನ ಬೇರೆಲ್ಲೂ ಕಂಡುಬರುವುದಿಲ್ಲ. ಇದೇ ಕಾರಣಕ್ಕೆ 2012ರಲ್ಲಿ ಯುನೆಸ್ಕೋ ಇದನ್ನು ವಿಶ್ವ ಪಾರಂಪರಿಕ ತಾಣವೆಂದು ಘೋಷಿಸಿದೆ. ಸುಮಾರು 1600 ಕಿಲೋಮೀಟರ್ ಉದ್ದವಿರುವ ಈ ಶ್ರೇಣಿ ಗುಜರಾತ್ನಿಂದ ಕನ್ಯಾಕುಮಾರಿಯವರೆಗೆ ಹಬ್ಬಿದೆ.